ಮಾಡಿದಾದ್ರೆ ಯಾಕೆ ಯಾಕೆ ನಾವು ಮುಗಿಸಿಕೊಂಡಿದ್ ಹೇಗೆ ನಿಂತರ ನಿಂತಿದ್ದೇ ತಪ್ಪು ಎನ್ನುವಂತ ಗಂಡ ಕುಳಿತರ ಕುಳಿತರ ಬಗ್ಗೆ ಆಕ್ಷೇಪ ಮಾಡುವ ಅತ್ತೆ ಯಾರ ಸಮ್ಮುಖದಲ್ಲಿ ಹೇಗಿರಬೇಕು ಯಾರಿಗೆ ಹೇಗೆ ಸರಿಯಾಗಿ ಬದುಕಬೇಕೆಂಬುದಂತ ಚೆನ್ನಾಗಿ ಸಂಸಾರವನ್ನು ಸಾಗಿಸಿಕೊಂಡು ಹೋಗುತ್ತಿದ್ದಾಳೆ ಎಂಬ ಕಾರಣಕ್ಕಾಗಿ ಊರಿನ ಹೆಮ್ಮಕ್ಕಳ ಮಟ್ಟ ಕರೆಯುವುದು ಜಾಣೆ ಚಂದ್ರಾವಳಿ ಎಂಬುದಾಗಿ ಬಿಡು ಆಯುಷ್ಯದ ಬಗ್ಗೆ ಯೋಚನೆ ಅಲ್ಲ ಯೋಗ ಇದ್ರೆ ಭಾಗ್ಯ ಇರುವುದಿಲ್ಲ ಭಾಗ್ಯ ಇದ್ರೆ ಯೋಗ ಇರುವುದಿಲ್ಲ ಈ ಲೋಕದಲ್ಲಿ ಬೆರಳಿಕೆ ವ್ಯಕ್ತಿಗಳಿಗೆ ಮಾತ್ರ ಯೋಗ ಭಾಗ್ಯ ಎರಡೂ ಸೇರಿ ಬರುತ್ತದೆ ಯಾಕೆ ಈ ಮಾತು ಯಾಕೆ ನನಗೂ ಮದುವೆ ಆಗುವಂತ ಯೋಗ ಉಂಟು ಸಂಸಾರದ ಭಾಗ್ಯವೇ ಇಲ್ಲದೆ ಅದಲ್ಲದೆ ಇದ್ರೆ ನಾನೇಗೆ ನಾನೆಂತು ಎಂಬುದಾಗಿ ಇನ್ನೂ ನನ್ನ ಗಂಡನಿಗೆ ಅರಿವಾಗಲೇ ಇಲ್ಲ ನೋಡು ಇದೇ ಬೇಸರ ನನಗೆ ಬೇಡು ಇದಕ್ಕೆಲ್ಲ ಕಾರಣವಾದರೂ ಏನಾಗಿದ್ರೆ ಏನು ನಮ್ಮಅಮ್ಮ ಕುಲಪತಿಗೆ ನಾವು 7 ಮಂದಿ ಹೆಣ್ಮಕ್ಕಳು ಅಕ್ಕ ರಾಧೆಯ ಸಹಿತಳಾಗಿ 6 ಮಂದಿ ಹೆಣ್ಣು ಮಕ್ಕಳು ಕೃಷ್ಣನೊಟ್ಟಿಗೆ ಓಡಿ ಹೋಗಿದ್ದಲ್ವೇ ಹೌದು ಕೊನೆಯವನು ನಾನು ಯಾವ ಕಾರಣಕ್ಕೂ ಕೃಷ್ಣನಿಗೆ ಸಿಗಲೇಬಾರದು ಎಂಬಂತ ಉದ್ದೇಶಕ್ಕಾಗಿ ನನ್ನಮ್ಮ ಮುಂದಾಗಿ ನಿಂತು ಚಂದಗೋಪರಿಗೆ ಮದುವೆ ಮಾಡಿಕೊಟ್ಟಿದ್ದು ಮದುವೆಯಾದ ತಕ್ಷಣ ನಾವು ಗೋಕುಲವನ್ನ ಬಿಟ್ಟೆವು ಸಿಂಧೂ ಗ್ರಾಮಕ್ಕೆ ಬಂದು ಸೇರಿಕೊಂಡವು ಕಾರಣ ಏನು ನೀನು ಕೃಷ್ಣನಿಗೆ ಹೆದರಿ ಮತ್ತೆ ನಾನು ತವರಿಗೆ ಬಂದಿದ್ದೇ ಇಲ್ಲ ಹಾಗೆ ಬರುವ ಮನಸ್ಸು ಮಾಡಲಿಲ್ಲ ಕಾರಣ ಯಾರು ಕಳಿಸಿಕೊಡುವುದಿಲ್ಲ ಕರೆಯುವುದಕ್ಕೆ ಯಾರು ಬರಲೂ ಇಲ್ಲ ಮೊನ್ನೆ ಅಲ್ವೇ ನನ್ನಮ್ಮ ಕುಲವತಿ ನಮ್ಮ ಮನೆಗೆ ಬಂದು ನನ್ನನ್ನ ತವರಿಗೆ ಕರೆದುಕೊಂಡು ಬರುವುದಕ್ಕೆ ಮುಂದಾದರು ನನ್ನ ಒಳ್ಳೊಬ್ಬರಿಗೆ ವಿಚಾರವನ್ನು ಹೇಳಿ ತವರಿಗೆ ಹೋಗಿ ಬರುತ್ತೇನೆ ಅಂತ ನಮಸ್ಕಾರ ಮಾಡಿದಾಗ ಹ್ಞೂ ಅಂದ್ರು ಏನು ಬಾಗಿಲನ್ನ ಹೀಗೆ ದಾಟ್ತಾ ಇದ್ದೇನೆ ಅಂದ್ರು ನನಗೆ ಭಯ ಆಯ್ತು ಎಲ್ಲಿ ಕಳಿಸಿಕೊಡುವುದಿಲ್ಲೋ ಅಂತ ಮರು ಕ್ಷಣವೇ ಅವರು ಒಂದು ಮಾತಾಡಿದಲ್ವ ಭ್ರಷ್ಟ ಕೃಷ್ಣನ ಕಣ್ಣ ದೃಷ್ಟಿಗೆ ಕೊಟ್ಟ ಸುದ್ದಿಯ ಕೇಳದನಾದರೆ ಮುಟ್ಟ ನೀಕೆಯ ಮನೆಯ ಬಾಗಿಲ ಮೆಟ್ಟಕೊಳ್ಳೇನು ಅಂತ ಆವಾಗ ಅರ್ಥವಾಯ್ತು ಯಾಕೆ ಕಳುಹಿಕೊಳ್ಳಿಲ್ಲ ಭ್ರಷ್ಟ ಕೃಷ್ಣನ ಕಣ್ಣ ದೃಷ್ಟಿಗೆ ಹೆದರಿ ಅವನ ಕಣ್ಣಿಗೆ ಯಾವುದಾದ್ರು ಹೆಣ್ಣು ಬಿತ್ತು ಅಂತಾದ್ರೆ ಅವಳ ಕಥೆಯೇ ಮುಗಿಯೋಯ್ತು ಮತ್ತೆ ಆ ಕಾರಣಕ್ಕಾಗಿ ಹೆದರಿ ಭಯಗೊಂಡಂತ ವಲ್ಲವರು ಇಷ್ಟು ಕಾಲ ಕಳುಹಿಕೊಡ್ಲಿಲ್ಲ ಅಂತೂ ಅವರಿಗೆ ಭರವಸೆಯೇ ಮಾತಾಡಿ ಯಾರು ಒರೆಯದಾಗಿ ರಾತ್ರಿ ಹೊತ್ತು ಬೊಂಬಾಳ ದೇವಿಗೆಯಲ್ಲಿ ತವಳು ಮನಸ್ಸಿ ಹಾಕೊಂಡೆ 3 ದಿನ ಕಳೆಯಿತು ನೋಡು ಬೇಸರವೇ ಬೇಸರ ಹೌದು ಯಾಕೆ ಯಾವುದೇ ಕೆಲಸಕ್ಕೆ ಮುಂದಾಗಿ ನನ್ನ ಅಮ್ಮ ಹೇಳುದು ಅಯ್ಯೋ ಮಗಳೇ ಅಪರೂಪಕ್ಕೆ ಅಪ್ಪನ ಮನೆ ಬಂದಿದ್ದೀಯಾ ಕೆಲಸ ಮಾಡುದು ಬೇಡ ಅಂತ ಹೇಳುದು ಅಮ್ಮ ಎಷ್ಟೊಂದು ಪ್ರೀತಿ ಪ್ರೀತಿ ಅಲ್ಲ ನನಗೆ ಈಗ ಸತ್ಯ ಗೊತ್ತಾಯ್ತು ಅಕ್ಕಪಕ್ಕದ ಎಲ್ಲ ಹೆಂಗಸರು ನಾನು ಅಪ್ಪನ ಮನೆಗೆ ಹೋಗ್ತೇನೆ ಅಪ್ಪನ ಮನೆಗೆ ಹೋಗ್ತೇನೆ ಅಂತ ಓಡ್ತಾರೆ ತಿಂಗಳಿಗೊಮ್ಮೆ ಯಾಕೆ ಮನೆ ಕೆಲಸ ತಪ್ಪಿಸ್ಕೊಳ್ಬೇಕು ಅಂತ ಈಗ ಅರ್ಥ ಆಯ್ತು ನನಗೆ ಅಮ್ಮನಲ್ಲಿ ಹೇಳಿದೆ ಕೆಲಸ ಇಲ್ಲ ಅಂತ ದೇಹಕ್ಕೆ ಜಾಡ್ಯ ಮನಸ್ಸಿಗೆ ಆಲಸ್ಯ ಆಗ್ತದೆ ಕೆಲಸ ಮಾಡಬೇಕು ಕೆಲಸ ಕೊಡುದಿಲ್ವ ಹೀಗೆ ಹೊರಗಡೆ ಸುತ್ತಾಡಿಕೊಂಡು ಬರ್ತೇನೆ ಅಂತ ಹೇಳಿದೆ ಅಮ್ಮ ಹೂ ಅನಿಗೊಟ್ಲು ಬೇಡ ಮಗಳೇ ಬೇಡ ಬೇಡ ಅಂದ್ರು ಯಾಕೆ ಕೇಳಿದೆ ಯಾಕೆ ಅಂತ ಗಂಡಸರೆಲ್ಲ ಹಾಳಾಗಿದ್ದಾರೆ ಅಂದ್ರು ಹ್ಮ್ ಗಂಡಸರು ನೀವು ಹೋದೇ ಅಲ್ವಾ ಹೌದು ಅಮ್ಮ ಹೇಳಿದ್ದು ಹಾಳಾಗಿ ಹೌದು ಹೇಗೆ ಹಾಳಾಗಿ ನಾ ಕೇಳಿದೆ ಅಮ್ಮ ಕೇಳ್ಬೇಕು ಯಾಕೆ ಹೀಗೆ ಹೇಳ್ತೀರಿ ಅಮ್ಮ ಗಂಡಸರವಳಾಗಿದ್ದ ಹೇಗೆ ಸಾಧ್ಯ ಅಂತ ಕೇಳಿದೆ ಅಮ್ಮನ ಮಾತು ಹೇಳಿದೆ ಗಂಡಿನಿಂದ ಹೆಣ್ಣು ಕೆಡುತ್ತಾಳು ಅಥವಾ ಹೆಣ್ಣಿನಿಂದಲೇ ಗಂಡು ಕೆಡುತ್ತಾನು ಅಂತ ಕೇಳಿದೆ ನೀ ಏನ್ ಹೇಳ್ತೀಯ ಅದ್ರ ಬಗ್ಗೆ ಅಲ್ಲ ಕೆಡುವುದು ಗಂಡಿನಿಂದ ಹೆಣ್ಣೆ ನಮ್ಮ ಇದೀಗೆ ನಾ ಅವಳ ಅಂತ ಹೇಳಿದೆ ಸರಿ ಹೇಳಿದ್ದ ನಾನು ಅಲ್ಲ ಅಂತ ಹೇಳಿದೆ ಹೆಣ್ಣಿನಿಂದಲೇ ಗಂಡು ಕೆಡುತ್ತಾನು ಅಂತ ಹೇಳಿದ್ದೇನೆ ಹೌದಾ ಹೇಗೆ ಈಗ ಆಡಿಲ್ಲ ಯಾವ್ದು ಕೆಡುದಡ್ಡಿಲ್ವೋ ಹೇಳಿದ್ರಿ ವಿಷಯ ಆಡಿಲ್ಲ ಮತ್ತೆ ಆಮೇಲೆ ಹೇಳಿದೆ ಅಮ್ಮ ಕೇಳುದು ಯಾಕೆ ಹೀಗೆ ಹೇಳ್ತೀಯ ಅಂತ ಅಮ್ಮನಲ್ಲಿ ಬಿಡಿಸಿ ಬಿಡಿಸಿ ಹೇಳಿದಳು ಅವ್ರು ಎಳೆ ಎಳೆಯಾಗಿ ಈ ಹೆಂಗಸರಿಗೆ ಅಪರೂಪಕ್ಕೊಂದು ತಿರುಗಾಟ ಬರಬೇಕು 15 ದಿವಸ ಮುಂಚಿತವಾಗಿ ಸಿದ್ಧತೆ ಪ್ರಾರಂಭ ಆ ಸೀರೆ ಆದಿತ್ತ ಈ ಸೀರೆ ಆದಿತ್ತ ಈ ಸೀರೆಗೆ ಈ ಬಣ್ಣದ ಕುಪ್ಪು ಸಾದಿತ್ತ ಒಂದಕ್ಕೊಂದು ಹೊಂದಾಣಿಕೆ ಆಗಬೇಕು ಇವರಿಗೆ ಬಳೆವರೆಗೂ ಹೀಗೆ ಶೃಂಗಾರ ಮಾಡಿಕೊಳ್ಳುದು ಆಮೇಲೆ ಆಭರಣಗಳು ಕಡಿಮೆ ಆದ್ರೆ ವಿಶಾಲಕ್ಷಿ ಅವ್ರು ಹೇಳುದು ಒಂದು ದಿನದ ಮಟ್ಟಿಗೆ ಒಂದ್ ಸರ ಕೊಡ್ತೀಯಾ ಅಂತ ಕೇಳುದು ಅವಳಲ್ಲಿ ಕಡ ತೆಗೆದುಕೊಂಡು
ಇವಳು ಹಾಕೊಂಡು ಹೋಗ್ತಾಳೆ. ಹೀಗೆ ಶೃಂಗಾರ ಮಾಡಿಕೊಂಡು ಇಬ್ರು ಹೆಂಗಸರು ಹೋಗ್ತಾ ಇರ್ತಾರೆ. ಆಕೆಯಿಂದ ಒಬ್ಬ ಗಂಡಸು ಬರ್ತಾ ಇರ್ತಾರೆ. ಪಾಪ ಅವ ಒಬ್ಬನೇ ಇರ್ತಾನೆ, ಅವನ ಚಿಕ್ಕಿರ್ತಾವ ಇರ್ತಾನೆ, ಒಬ್ಬ ಇದ್ರ ಹಾಗೆ ಗಂಡಸು. ಹೀಗೆ ಪರಸ್ಪರ ಇಬ್ಬರು ದಾಖಲಿತ್ಯ ಹೋಗ್ತಾರೆ. ಆಮೇಲೆ ಈ ಹೆಂಗಸರು ಮಾಡಿದ್ರೆ ಮಾತಿಗೆ ನಗು ಹೆಚ್ಚು ನೋಡು. ಹೆಂಗಸರು ತಟ್ಟಿನ ಮಕ್ಕಳು ಎಷ್ಟು ಮಾತಾಡಿದ್ರು ಗಂಡಸು ನೋಡ್ತಾನೆ. ಸಿನ್ನ ಮಾತಾಡುದು ಮುಸ್ತಿ ಮುಸ್ತಿ ನಾಗಾಡುದು ಅವನ ಲೆಕ್ಕ ಆಗ್ತಾನೆ. ಓ ಇದು ನಮಗ್ ತಾಪ್ತು ಅಂತ ಲೆಕ್ಕ ಆಗ್ತಾನೆ. ಇವ್ರು ಹಿಂದೆ ಬರ್ತಾನೆ. ಈಗ ಹೇಳು ಇವರಷ್ಟಕ್ಕೆ ಇವ್ರು ತಲೆ ತಗ್ಗಿಸಿಕೊಂಡು ಹೋಗ್ತಾ ಇದ್ರೆ ಆ ಗಂಡಸು ಹಿಂದೆ ಬರ್ತಿತ್ತ? ಇಲ್ವೇ ಇಲ್ಲ. ಆಮೇಲೆ ಅವನ ಬಗ್ಗೆ ಹೇಳುದು ಅವನಿಗೆಲ್ಲ. ಹಾಗಾದ್ರೆ ಚಿತ್ತವನ್ನ ಕೆಡಿಸುವುದು ಯಾರು? ಹೆಣ್ಣೆ ಮನೆಯಲ್ಲಿರುವಾಗ ಇರುವುದಾದ್ರೆ ಹೇಗೆ? ಅಯ್ಯೋ ಅರೆ ವರ್ಷದ ಕುಂಕುಮ ಕೆದರದ ಕೇಶರಾಶಿ ಮರೀನ ವಸನ ಉಟ್ಕೊಂಡಿರ್ತಾರೆ, ತಿರುಗಾಟ ಬಂದು ಶೃಂಗಾರ ಮಾಡಿಕೊಳ್ತಾರೆ. ಹಾಗಾದ್ರೆ ಇವರ ಸೌಂದರ್ಯ ಇರೋದು ಯಾರಿಗಾಗಿ? ಗಂಡನಿಗಾಗಿ ಅಲ್ಲ, ಬಹುಶಃ ಊರ ಗಂಡಸರಿಗಾಗ. ನಾ ಕೇಳಿದೆ ಅವನಲ್ಲಿ ಅಮ್ಮ ಬಾಯ್ ಮುಚ್ಚಿಬಿಟ್ಲು. ಅಮ್ಮ ಅಮ್ಮ ಬಾಯ್ ನೀವಲ್ಲಪ್ಪ ಅಮ್ಮ, ನೀ ಬಾಯ್ ಮುಚ್ಚಿರು ಮುಂದೆ ಹೋಗುತ್ತೇವೆ ನಾವು. ಆಮೇಲೆ ಅಮ್ಮನಿಗೆ ಭರವಸೆ ಮಾತಾಡಿದೆ. ಅಮ್ಮ ಏನಿದ್ಲು? ಎಲ್ಲ ಗಂಡಸರ ಬಗ್ಗೆ ಅಲ್ಲ, ಕೃಷ್ಣನ ಬಗ್ಗೆ ಮಾತ್ರ ಆಡಿದ ಮಾತು. ಅವ ಒಬ್ಬ ಇದ್ದಾನೆ ಅಂತ ಅಮ್ಮನಲ್ಲಿ ಹೇಳಿದೆ. ಕೃಷ್ಣ ಇಷ್ಟ ಆಡಲಿ ಕಾರಣ ಯಾರು? ನೀವು ಒಕ್ಕಲದ ನಾರಿಯರು. ಹೆಕ್ಕಿನಂದರೆ ಮನೆ ಮನೆ ಪೊಕ್ಕಿ ಲೂಟಿಗೈವ ಸಮಯದಿ ಪುಂಡನ ಸೊಕ್ಕ ಮುರಿಯದೆ ಹೆಕ್ಕಿದಿರಿ ಪಥವ ರಟ್ಟೆ ಕೋಕ್ಕ. ಯಾಕೆ ಅಂತ ಕೃಷ್ಣ ಆಡಿದ್ದೆ ಆಟವಾಗಿ ಹೋಗಿತ್ತು, ಮಾಡಿದ್ದೆ ಮಾಟವಾಗಿ ಹೋಯ್ತು. ಅಮ್ಮನ ರಟ್ಟೆ ಕೈಯ ಕೇಳಬೇಕು ಕೃಷ್ಣ ಯಾಕೆ ಹೇಳ್ಬಾರ್ದು ಅಂತ. ಯಾರು ಕೇಳಲಿಲ್ಲ, ಹೇಳೋ ಮನ್ ಸಿಕ್ತು. ಹಾಗಾಗಿ ಅಷ್ಟು ಹಾಳಾಗಿದ್ದು ಬಿಡು. ಎಲ್ಲಿಗಾದ್ರೂ ನನ್ನ ವಿಚಾರಕ್ಕೆ ಬಂದ್ರೆ ಅವನ ಸೊತ್ತು ಮುರಿತು ಅಂತ ಹೇಳಿದೆ. ಅಮ್ಮನಿಗೆ ಧೈರ್ಯದ ಮಾತಾಡಿ. ಅಯ್ಯೋ ದೇವರೇ, ಸೂರ್ಯಾಸ್ತ ಆಗ್ತೇ ಬಂತಾನೆ. ಅಮ್ಮನಿಗೆ ಧೈರ್ಯದ ಮಾತಾಡಿ. ನಿಮ್ಮನ್ನೆಲ್ಲ ಕೂಡಿಕೊಂಡು ಹುಲ್ಲುಗಾವಲಿಗೆ ಬಂದಿದ್ದೇನೆ. ಹೇಳಿ ಯಾರು ಬೇಡಿ ಇಲ್ವೇ. ಹಾಗೊಮ್ಮೆ ಕೃಷ್ಣ ಬಂದ ಅಂತಾದ್ರೆ ನನ್ನ ಇಟ್ಕೊಳ್ಳಿ, ನಿಮ್ಗೆ ಇಟ್ಕೊಳ್ತೇನೆ. ಯಾಕೆ ಹೇಳು? ನನಗೆ ಹೆದರಿಕೆ ಆಗಲ್ಲ, ಅವನ ಮೈ ಮೇಲೆ ಇದ್ರೆ. ಸರಿ ಸರಿ ಬಾ, ಈಗ ಸುತ್ತಾಡ್ತಾ ಹೋಗೋಣ. ಆ ಮುಂದಕ್ಕೆ ಹೋಗೋಣ.